ಸರ್, ಕೌರವ ಆದಮೇಲೆ ನೀವು ಬಿಸಿ ಪಟೇಲ್ರೆ ಎರಡು ಬಹಳ ಮುಖ್ಯವಾದ ಸಿನಿಮಾಗಳು ಮಾಡಿದ್ರಿ, ಪ್ರೇಮಾಚಾರಿ ಮತ್ತು ಜೋಗುಳ. ಜೋಗುಳ ಎರಡು ಸಿನಿಮಾಗಳು ನಿಮ್ಮ ಅನುಭವ ಒಂದು ಸ್ವಲ್ಪ ವಿವರಿಸಿ ಸರ್. ಕೌರವ ಅವರ ನನ್ನ ಕಾಂಬಿನೇಷನ್ನು ಮೊದಲನೇ ಸಿನಿಮಾ, ಹಂಸಲೇಖ ಅವರು, ನಾನು ಮತ್ತು ಬಿ ಸಿ ಪಾಟೀಲ್ರು, ಮೂರು ಜನರ ಕಾಂಬಿನೇಷನಲ್ಲಿ ನನಗೆ ಇವತ್ತಿಗೂ ನೆನಪು. ಯಾವುದೋ ಪತ್ರಿಕೆಯಲ್ಲಿ ಆ ಸಿನಿಮಾ ತಯಾರಿ ಹಂತದಲ್ಲಿದ್ದಾಗ ಕಿರೀಟವಿಲ್ಲದ ರಾಜರುಗಳು ಅಂತ ನನ್ನನ್ನು ಹಂಸಲೇಖ ಸಾರ್ನ ಬಿ ಸಿ ಪಾಟೀಲ್ ಅವ್ರ ಮೂರು ಜನನ ಫೋಟೋ ಹಾಕಿ ಬರೆದಿದ್ದರು ರಿಲೀಸಿಗೆ ಬಿಫೋರ್. ಯಾಕೆಂದ್ರೆ ಆವಾಗ ಸ್ವಲ್ಪ ಆ ಥರ ದೊಡ್ಡ ಸಕ್ಸಸ್ಗಳು ಸ್ವಲ್ಪ ಮಧ್ಯೆ ಗ್ಯಾಪ್ ಆಗಿತ್ತು. ಅದಾದ ನಂತರ ಆ ಸಿನಿಮಾ ರಿಲೀಸ್ ಆದಮೇಲೆ ಒಂದು ಅದ್ಭುತವಾದ ಯಶಸ್ಸದು. ಯಾಕೆಂದರೆ ದೊಡ್ಡ ಸ್ಟಾರ್ಸ್ ಇಟ್ಟುಕೊಂಡು ಒಂದು ದೊಡ್ಡ ಬಡ್ಜೆಟ್ ಸಿನಿಮಾ ಅಥವಾ ಇನ್ನೇನೋ ಬೇರೆ ಥರದ ಒಂದು ಪ್ರಿಪ್ರೇಷನ್ ಜೊತೆ ಮಾಡಿದರೆ ಅದು ಬೇರೆ ಥರ. ಇದು ಸಂಪೂರ್ಣ ಎಕ್ಸ್ಪೆರಿಮೆಂಟಲ್ ಈ ಸಿನಿಮಾ ನನ್ನ ಪ್ರಕಾರ. ಅವರ ಇಮೇಜನ್ನ ಇಟ್ಕೊಂಡು ವರ್ಕ್ ಮಾಡಿರೋ. ಹೌದು, ಅದು ಎಲ್ಲೋ ಒಂದು ಕಡೆ ಅಳಕಿತ್ತು. ಆಮೇಲೆ ನಾನು ಮೊನ್ನೆ ಡೀಟೇಲಾಗಿ ಹೇಳಿದಾಗೆ ಅದು ಚಿತ್ರೀಕರಣ ಮಾಡೋ ಹಂತದಲ್ಲೇ ಹೆಜ್ಜೆ ಹೆಜ್ಜೆಗೂ ಒಂದು ನಂಬಿಕೆ ಹುಟ್ಟಿಸ್ತಾ ಹೋಯಿತು ಆ ಸಿನಿಮಾ. ಇದು ಗೆದ್ದೇ ಗೆಲ್ತೀವಿ ಅನ್ನೋಂಥ ಒಂದು ಭರವಸೆನ ಮೂಡಿಸ್ತಾ ಹೋಯಿತು. ಅದರ ಪ್ರಕಾರ ಸಿನಿಮಾ ರಿಲೀಸ್ ಆದಾಗ ಜನ ಅಷ್ಟೇ ಪ್ರೀತಿಯಿಂದ ಅದನ್ನು ಸ್ವೀಕಾರ ಮಾಡಿದ್ರು. ಅದರಲ್ಲೂ ಆ ಚಿತ್ರದ ಹಾಡುಗಳು ನನ್ನ ಬಗ್ಗೆ, ಪಾಟೀಲ್ ಸರ್ ಬಗ್ಗೆ ಅಪಾರವಾದ ಮೆಚ್ಚುಗೆ ಬಂತು. ಅದಾದ ನಂತರ ನಾನು ಐ ಥಿಂಕ್ ಚಂದ್ರೋದಯ ಅಂತ ಒಂದು ಸಿನಿಮಾ ಶುರು ಮಾಡಿದೆ ಇಮಿಡಿಯೇಟ್. ಯಾಕೆಂದರೆ ಆ ಪ್ರೊಡಕ್ಷನ್ ಟೈಮಲ್ಲಿ ಇದರ ಪ್ರಿಪರೇಷನ್ನು ಆ್ಯಸ್ ಯೂಶುವಲ್ ಆಗಿತ್ತು. ಸೊ ಇದರ ಚಂದ್ರೋದಯ ಶೂಟಿಂಗ್ ಎಲ್ಲ ಮೈಸೂರಲ್ಲಿ ಮಾಡಿದ್ವಿ. ಅದು ಆ್ಯಕ್ಚುಲಿ ಡೆಲ್ಲಿಯಲ್ಲಿ ನಡೆಯೋ ಥರ ಕಥೆ ಅದು. ಅದನ್ನು ನಾವು ಲೊಕೇಶನೆಲ್ಲ ಚೀಟ್ ಮಾಡಿಕೊಂಡು ಮೈಸೂರಲ್ಲಿ ಮಾಡಿ ಒಂದು ಮೂರು ದಿನ ಮಾತ್ರ. ಇಂಟ್ರೆಸ್ಟಿಂಗ್ ಕ್ವೆಶನ್, ಮಿಲನ ಬರೋಕ್ಕೆ ಎಷ್ಟೋ ವರ್ಷ ಮುಂಚೆ ಮಾಡಿದ ಸಿನಿಮಾ? ಭಾಳ ವರ್ಷ. ಅದೇ ಎಳೆ ಇಟ್ಕೊಂಡೇ ಮಿಲನ ಬಂದಿದ್ದೆ. ಕರೆಕ್ಟ್. ಅದಾದಮೇಲೆ ಡೆಲ್ಲಿಗೆ ಹೋದ್ವಿ. ಡೆಲ್ಲಿಯಲ್ಲಿ ಮೂರು ದಿನ ಶೂಟಿಂಗ್ ಮಾಡ್ಕೊಂಡು ಬಂದು ಆ ಪ್ರೊಡಕ್ಷನ್ ಕೆಲಸ ಎಲ್ಲ ಮುಗೀತು ಚಂದ್ರೋದಯದ್ದು. ಆ ಹಂತದಲ್ಲೇ ಪಾಟೀಲ್ ಸರ್ ನನಗೆ ಮತ್ತೆ ಇನ್ನೊಂದು ಸಿನಿಮಾ ಮಾಡೋಣ ಅಂತ ಕೇಳ್ತಾನೆ ಇದ್ದರು. ಆಮೇಲೆ ಈಗ ಒಬ್ಬ ನಟನಿಗೆ ಹಿಂದಿಂದೆ ಸಿನಿಮಾ ಮಾಡುವಾಗ ನಾವು ಕೂಡ ಯೋಚನೆ ಮಾಡಬೇಕಾಗತ್ತೆ. ಅದೇ ಇಮೇಜ್ ಇಲ್ಲದೆ ಬೇರೆ ಏನಾದರೂ ಮಾಡಬೇಕಲ್ಲ, ಅದನ್ನೇ ತರೋಕ್ಕಾಗಲ್ಲ. ಯಾಕೆಂದರೆ ಈಗ ತಾನೇ ನೋಡಿರ್ತಾರೆ, ಅಥವಾ ಇದನ್ನು ಬಿಟ್ಟರೆ ಬೇರೆ ವಿಷಯ ಇಲ್ಲ, ಇವರ ಹತ್ರ ನನ್ನ ಥರ ಆಗ್ಬಿಡ್ಬಾರ್ದು. ಒಂದು ಅದರಲ್ಲಿ ಇಡೀ ಸಿನಿಮಾದಲ್ಲಿ ಈಗ ಹಾಡುಗಳ ಸಪೋರ್ಟ್ ಇತ್ತು, ಅದರಲ್ಲಿ ಒಂದು ಬೇರೆ ಥರದ ಸ್ಕ್ರಿಪ್ಟ್ ಇತ್ತು. ಆ ಪಾತ್ರ ಅವ್ರಿಗೆ ಒಪ್ಪೋ ಥರ ಪಾತ್ರನ ಅವ್ರ ಮ್ಯಾನರಿಸಮ್ ಎಲ್ಲ ತೊಗೊಂಡು ನಾನು ಮಾಡಿಕೊಂಡಿದ್ದೆ. ಅದನ್ನು ಎಲ್ಲ ಒಂದಷ್ಟು ಫ್ಯಾಕ್ಟರ್ಗಳೆಲ್ಲ ಪ್ಲಸ್ ಆಯಿತು ಆ ಸಿನಿಮಾಕ್ಕೆ. ಇದಾದಮೇಲೆ ಪ್ರೇಮಾಚಾರಿ ಮಾಡುವಾಗ ಒಂದು ಸ್ವಲ್ಪ ಅಳುಕು. ಏನಂದರೆ ಮತ್ತೆ ಗೆಲ್ಲಬೇಕಲ್ಲ, ಒಂದೊಳ್ಳೆ ಸಿನಿಮಾ ಮಾಡಲೇಬೇಕು, ಸುಮ್ಮನೆ ಮಾಡೋಕ್ಕಾಗಲ್ಲ. ಸೊ ಮಾಡೋಣ ಸರ್ ಅಂತ ಓಡಾಡ್ಕೊಂಡು ಇದ್ದೆ ಆವಾಗ. ಅವಾಗ ನ್ಯಾಚುರಲಿ ನಾನು ನಮ್ಮ ಹಳ್ಳಿಗೆ ಹೋಗ್ತೀನಿ. ಯಾವಾಗ ಗ್ಯಾಪ್ ಸಿಕ್ಕಿದ್ರು ತಿಂಗಳಿಗೆ ಎರಡು ಸಾರಿ ಒಂದು ಸಾರಿ ಹೋಗಿ ಬರ್ತಿರ್ತೀನಿ. ಈ ಗ್ಯಾಪಲ್ಲಿ ಒಂದು ಸಾರಿ ನಮ್ಮ ಊರಿಗೆ ಹೋದೆ ನಾನು, ಇಲ್ಲಿ ನಮ್ಮ ವಿಲೇಜ್ಗೆ ಬಂಡಳ್ಳಿಗೆ. ಹೋಗುವಾಗ ಅಲ್ಲಿ ಆಂದಿ ಬೇ ಕೊಳ್ಳೆಗಾಲದಲ್ಲಿ ಒಂದು ಪತ್ರಿಕೆಗಳು ತೊಗೊಂಡೆ ಒಂದಷ್ಟು. ತೊಗೊಂಡು ಹೋಗುವಾಗ ಏನಕ್ಕೆ ಪತ್ರಿಕೆಗಳು ತೊಗೊಂಡೆ ಅಂದರೆ, ಅಲ್ಲಿ ಪಾಸ್ ಆಗುವಾಗ ಆ ಟೌನ್ ಬಿಟ್ಟು ಮುಂದೆ ಹೋದರೆ ಅಲ್ಲಿ ಪೊಲೀಸ್ ಸ್ಟೇಷನ್ ಇದೆ. ಆ ಪೊಲೀಸ್ ಸ್ಟೇಷನ್ ಮೂಲಕನೇ ನಾವು ನಮ್ಮ ಊರಿಗೆ ಹೋಗಬೇಕು. ಅದು ಮಹದೇಶ್ವರನ ಬೆಟ್ಟದ ರೋಡು, ಅಲ್ಲಿ ನಂಗೆ ಹೋಗಿ ಆ ಪೊಲೀಸ್ ಸ್ಟೇಷನ್ ಮುಂದೆ ತುಂಬ ಜನ ಇದ್ದರು ಸೇರಿಕೊಂಡು. ಏನು ಜನ ಇದ್ದರು. ಆಮೇಲೆ ಅಲ್ಲಿ ಕಾರ್ ನಿಲ್ಲಿಸ್ದೆ, ಒಂದಷ್ಟು ಜನ ಪರಿಚಯಸ್ಥರೆಲ್ಲ ಬಂದರು, ಮಾತಾಡಿಸಿದ್ರು. ಏನಲ್ಲಿ ಅಷ್ಟೊಂದು ಜನ ಹಾಗೆ ಹೇಗೆ ಅಂದರು. ಇಲ್ಲ ಸರ್, ಅದೇನೋ ಒಂದು ಘಟನೆ ಆಗಿಬಿಟ್ಟಿದೆ, ಒಂದು ಮರ್ಡರ್ ಕೇಸ್ ಅದು, ಇವತ್ತು ಸುದ್ದಿ ಆಗಿದೆ ಪೇಪರಲ್ಲಿ, ನೋಡಿರ್ಬೇಕು ನೀವು. ಹಾಗೆ ಹೇಗೆ ಅಂದರು. ಹೌದಾ ಅಂಥೇಳಿ ಅವರು ಅಲ್ಲೇ ಪಕ್ಕದಲ್ಲೇ ಇತ್ತು, ನಮ್ಮ ಹುಡುಗನಿಗೆ ಹೇಳಿದೆ, ಪೇಪರ್ ತಂದುಕೊಟ್ಟ, ಪೇಪರು ಓದ್ಕೊಂಡು ಹೋದೆ. ಅಲ್ಲಿ ಆ ಘಟನೆ ಆವತ್ತಿನ ಪೇಪರಲ್ಲಿ ಇತ್ತು. ಏನಂದ್ರೆ ಅದು ಕೊಳ್ಳೇಗಾಲ, ಈ ಕಡೆಗೆ ಒಂದು 5-6 ಕಿಲೋಮೀಟರ್ ಬಂದರೆ ಒಂದು ಮುಳ್ಳೂರು ಅಂತ ಒಂದು ಗ್ರಾಮ ಇದೆ. ಆ ಕಡೆಗೆ ಒಂದು 5-6 ಕಿಲೋಮೀಟರ್ ಹೋದರೆ ಬಹುಶಃ ಏನೋ ನಿಂಗಣಾಪುರ ಅಂತ ಏನೋ ಒಂದು ಊರು. ಅದು ಆ ಊರಲ್ಲಿ ಒಬ್ಬರು ಜಮೀನ್ದಾರರು,
ಅವ್ರಿಗೆ ಒಬ್ಬ ಮಗ ಇದ್ದಾನೆ. ಸರಿ. ಅವನು ಮೆಂಟಲಿ ಪಾಪ ಅಷ್ಟು ತಂದೆ ಈಗ ಹಳ್ಳಿಗಳೆಲ್ಲ ಏನು ಮಾಡ್ತಾರೆ ಅಂದರೆ ವಯಸ್ಸಾಗೋವರೆಗೂ ಇಡೀ ಮನೇನ ಅವರೇ ಮ್ಯಾನೇಜ್ ಮಾಡ್ತಿರ್ತಾರೆ, ತಂದೆಯೇ ಮಕ್ಕಳಿಗೆ ಜವಾಬ್ದಾರಿನೇ ಕೊಟ್ಟಿರಲ್ಲ. ಹಾಗಾಗಿ ಆ ಮಕ್ಕಳು ಮುಗ್ಧರಾಗೆ ಬೆಳೆದ್ಬಿಟ್ಟಿರ್ತಾರೆ, ಬೇರೆ ವ್ಯವಹಾರಗಳು ಗೊತ್ತಿರಲ್ಲ, ಇನ್ನೊಂದಿಲ್ಲ ಅದಿಲ್ಲ ಇದಿಲ್ಲ. ಆ ಥರದ ಒಬ್ಬ ಮಗ, ಅವ್ರು ನ್ಯಾಚುರಲಿ ಅವ್ನು ಮದುವೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಹೆಣ್ಣು ನೋಡೋ ಪ್ರಕ್ರಿಯೆ ಶುರುವಾಗಿದೆ. ಅವರು ಯಜಮಾನರು ಕೊಳ್ಳೇಗಾಲದಿಂದ ಈ ಕಡೆ ಬಂದು ಮುಳ್ಳೂರು ಅನ್ನೋ ಗ್ರಾಮದಲ್ಲಿ ಹೆಣ್ಣು ನೋಡಿದ್ದಾರೆ, ಓಕೆನೂ ಆಗಿದೆ. ಅದಾದಮೇಲೆ ಹುಡುಗನ ಕಳಿಸಿದ್ದಾರೆ, ನಾನು ನೋಡಿದ್ದೀನಿ ನಮಗೆಲ್ಲರಿಗೂ ಓಕೆ ಆಗಿದೆ, ನೀನು ಹೋಗಿ ನೋಡ್ಕೋ ಬಾ ಅಂತ. ಅದು ಯಾವತ್ತು ಕಳಿಸಿದ್ದಾರೆ ಅಂದರೆ ಅಲ್ಲಿ ನಮ್ಮ ಕಡೆ ತುಂಬ ರೇಷ್ಮೆ ಬೆಳೀತಾರೆ, ಆ ಮನೆಯಲ್ಲಿ ರೇಷ್ಮೆ ಎಲ್ಲ ಬೆಳೆದಿದ್ದಾರೆ. ರೇಷ್ಮೆ ಎಲ್ಲ ಬೆಳೆದು ಅದರ ಗೂಡು ಇದೆಯಲ್ಲ ಸರ್, ಕಕ್ಕೂನ ರೇಷ್ಮೆ ಗೂಡು, ಅದನ್ನು ಮುಡಿಗುಂಡಮ್ ಅಂತ ಆ ಮಾರ್ಕೆಟಿಗೆ ತಂದು ಸೇಲ್ ಮಾಡಬೇಕು. ಅಲ್ಲಿ ಅವತ್ತೇನು ಮಾಡಿದ್ದಾರೆ, ಬೆಳೆದ ರೇಷ್ಮೆ ಎಲ್ಲ ಮಗನ ಜವಾಬ್ದಾರಿ ಕೊಟ್ಟು ನೀ ತೊಗೊಂಡು ಹೋಗು, ಮುಡಿಗುಂಡದ ಮಾರ್ಕೆಟಲ್ಲಿ ಹೋಗಿ ಅದನ್ನು ಸೇಲ್ ಮಾಡು. ಮಾಡಿದ್ಮೇಲೆ ಆಮೇಲೆ ಪಕ್ಕದಲ್ಲಿ ಮುಳ್ಳೂರು ಇದೆಯಲ್ಲ, ಹೆಣ್ಣು ನೋಡಿದ್ದೀವಿ ನೋಡ್ಕೊಂಡು ಹೋಗಿ ಮಾತಾಡಿಸ್ಕೊಂಡು ಈ ಮದುವೆ ವಿಚಾರ ಎಲ್ಲ ಕೇಳಿದ್ರು, ಡೇಟ್ ಎಲ್ಲ ಯಾವಾಗ ಫಿಕ್ಸ್ ಮಾಡ ಅಂತ ಕೇಳಿದ್ರು ಅಪ್ಪಾಜಿ, ಅದು ಮಾತಾಡ್ಕೊಂಡು ಬಾ ಅಂತ ಕಳಿಸಿದ್ದಾರೆ. ಇವನು ಆ ಗೂಡೆಲ್ಲ ಮಾರಿ ದುಡ್ಡು ತೊಗೊಂಡು ಸಂಜೆ ಮುಳ್ಳೂರಿಗೆ ಬಂದಿದ್ದಾನೆ. ಮುಳ್ಳೂರಿಗೆ ಬಂದಾಗ ಬಂದು ಮನೆಗೆ ಬಂದು ಹಾಲ್ಟ್ ಆಗಿದ್ದಾನೆ. ಹೊಸ ಮದುವೆ ಗಂಡು ಈ ನೆಕ್ಸ್ಟ್ ಮದುವೆ ಆಗೋವಂಥವನು, ಆ ಮನೆಗೆ ಬಂದ ತಕ್ಷಣ ಎಲ್ರಿಗೂ ಸಂಭ್ರಮ, ಹುಡುಗಿಗೆ ಇನ್ನೂ ಸಂಭ್ರಮ, ಸಂಕೋಚ ಎಲ್ಲ. ಅವತ್ತೇನು ಮಾಡಿದ್ದಾರೆ, ಎಲ್ಲ ಲೇಟ್ ನೈಟ್ ಆಗಿದೆ, ಅಲ್ಲೇ ಉಳಿಸ್ಕೊಬಿಟ್ಟಿದ್ದಾರೆ. ಉಳಿಸ್ಕೊಂಡು ಏನು ಮಾಡಿದರೆ ಅವನಿಗೆ ಕೋಳಿಗಳೆಲ್ಲ ಇದು ಮಾಡಿ ಅವನಿಗೊಂದು ಸ್ವಲ್ಪ ಏನೆಲ್ಲ ತಂದುಕೊಟ್ಟು ಎಲ್ಲ ಮಾಡಿ ಸರಿ ಸರಿ ಚೆನ್ನಾಗಿ ಟ್ರೀಟ್ ಮಾಡಿಬಿಟ್ಟಿದ್ದಾರೆ. ಫಸ್ಟ್ ಟೈಮ್ ಮನೆ ಬಂದು ಅಂತ ಇವನು ಊಟ ಎಲ್ಲ ಆದಮೇಲೆ ಉಭಯ ಕುಶಲೋಪರಿ ಕೂತ್ಕೊಂಡು ಮಾತಾಡುವಾಗ ಅಪ್ಪ ಹಿಂಗೆ ಹೇಳಿದ್ರು, ಇವನಿಗೊಂದು ಹೆಮ್ಮೆ, ನಾನೇ ಗೂಡ್ನ ಮಾರ್ಕೆಟಿಗೆ ಇದೆಲ್ಲ ತಂದಿದ್ದೆ, ತಂದು ಇಲ್ಲಿ ಸೇಲ್ ಮಾಡಿದೆ, ಇಷ್ಟೊಂದು ದುಡ್ಡು ಬಂದಿದೆ, ಒಂದು 25,000 ಏನೋ ನೋಡಿ ದುಡ್ಡು ಅಂತ ಬ್ಯಾಗಿಂದ ತೆಗೆದು ತೋರಿಸೋದು ಎಲ್ಲ ಮಾಡಿ ಸರಿ ಮದುವೆ ಯಾವಾಗ ಇಟ್ಕೊಳ್ಳೋದು ಏನೇ ಅಂತ ಕೇಳ್ಕೊಬರ ಕೇಳಿದ್ರು ಅಂತ ತುಂಬ ಹೆಮ್ಮೆಯಿಂದ ಹೇಳ್ಕೊಬಿಟ್ಟಿದ್ದಾನೆ. ಎಲ್ಲ ಆಯಿತು, ಸರಿ ಆಯಿತು ಮಾತಾಡೋಣ, ನಾವು ಅಲ್ಲಿಗೆ ಬರ್ತೀವಿ, ಏನಾಯಿತು, ಊಟ ತಿಂಡಿ ಎಲ್ಲ ಆಗಿ ಮಲಗಿದ್ರು. ಹುಡುಗ ಒಂದು ರೂಮಲ್ಲಿ ಮಲಗಿದ್ದಾನೆ, ಅವನು ಸ್ವಲ್ಪ ತೊಗೊಂಡಿದ್ನಲ್ಲ ನಿದ್ರೆ ಬಂದುಬಿಟ್ಟಿದೆ ಅವನಿಗೆ. ಹುಡುಗಿ ನಿದ್ರೆ ಬಂದಿಲ್ಲ, ಯಾಕೆಂದ್ರೆ ಮದುವೆ ಆಗ ಹುಡುಗ ಬಂದು ಮಲಗಿದ್ದಾನೆ. ಅವಳು ಪಾಪ ಏನೇನೋ ಡ್ರೀಮು, ಪಾಪ ಎದ್ದು ಆಚೆ ಹೋಗ್ತಾನೋ, ಇನ್ನೇನೋ ಹೊಸದು ಜಾಗ, ಹಿಂದ್ಗಡೆ ಹಿತ್ತಲಿಗೆ ಹೋಗಬೇಕು, ಅಮ್ಮನೇನು ದಿಂಬಾಗ ಎಲ್ಲ ಗದ್ದೆ ಇದೆಲ್ಲ, ಅವಳು ನಿದ್ರೆ ಬಂದಿಲ್ಲ. ಈ ಸಂದರ್ಭದಲ್ಲಿ ಏನು ಮಾಡಿದ್ದಾರೆ, ಹುಡುಗಿಯ ತಂದೆ ತಾಯಿ ಇವನ ಹತ್ರ ಇತ್ತಲ್ಲ ದುಡ್ಡು, ಆ ದುಡ್ಡನ್ನು ನೋಡಿ ಇವನು ಮರ್ಡರ್ ಮಾಡೋಕೆ ಪ್ಲ್ಯಾನ್ ಮಾಡಿಬಿಟ್ಟಿದ್ದಾರೆ. ಓಹ್, ಯಾವ ಥರ ಮಾಡೋದು ಏನು ಮಾಡೋದು ಅಂತ ಪ್ಲ್ಯಾನ್ ಮಾಡ್ಕೊಂಡು ಏನು ಮಾಡಿದ್ದಾರೆ, ಫಸ್ಟೇ ಆ ಮನೆ ಹಿಂಭಾಗದ ಹಿತ್ತಲು ಡೋರ್ ತೆಗೆದ್ರೆ ಗದ್ದೆ ಫೀಲ್ಡ್ ಅದು, ಅಲ್ಲಿ ಫಸ್ಟೇ ಹೋಗಿ ಒಂದು ಹೊಂಡ ತೆಗೆದಿದ್ದಾರೆ, ತೆಗೆದು ರೆಡಿ ಇಟ್ಟುಕೊಂಡು ಆಮೇಲೆ ಒಂದು ಮಿಡ್ ನೈಟ್ 1 ಗಂಟೆ 2 ಗಂಟೆ ರಾತ್ರಿಗೆಲ್ಲ ಪ್ರಿಪೇರ್ ಆಗಿ ಯಾವ ಥರ ಸರ್ ಮರ್ಡರ್ ಮಾಡೋದು ಇವನ್ನ ಅಂತ, ಆ ಬೀಸೋ ಕಲ್ಲಿರ್ತದಲ್ಲ ಸರ್ ಹಳ್ಳಿಗಳಲ್ಲಿ, ಆ ಕಲ್ಲಿನ ಮೇಲ್ಗಡೆ ಪೋರ್ಸನ್ಸ್ ಎತ್ಕೊಂಡು ಬಂದಿದ್ದಾರೆ ಇಬ್ಬರು. ಅಷ್ಟೊತ್ತಿಗಾಗಲೇ ಏನು ಮಾಡಿದೆ, ಹುಡುಗಿ ನಿದ್ರೆ ಬಂದಿರಲಿಲ್ವಲ್ಲ, ಈ ಆ್ಯಕ್ಟಿವಿಟೀಸ್ ಎಲ್ಲ ಗೊತ್ತಾಗೋಯ್ತು ಹುಡುಗಿಗೆ. ಓಹ್, ಹಾಂ, ಅವಳೇನು ಮಾಡಿದ್ಲು, ಈ ಮದುವೆ ಗಂಡನ ಬಂದು ಹೇಳಿಸ್ತಿದ್ದಾಳೆ, ಎದ್ದೇಳು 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 ಅಂತ. ಇವನು ಪಾಪ ಮತ್ತಿತ್ತಲ್ಲ, ಏನೋ ಫೋರ್ಸಿಬಲ್ ಎಲ್ಲ ಮಾಡಿ ಅವನ್ನ ಕರ್ಕೊಂಡೋಗಿ ಹಿತ್ತಲಲ್ಲಿ ಕೂತ್ಕೊಬಿಟ್ಟಿದ್ದಾರೆ ಇಬ್ಬರು. ಯಾರು ಹಿಂಗೆ ಆಗದೆ ಅದೇ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ಗಾಬರಿ ಆಗೋದೆ ಅವನು. ಕುಡಿದಿದ್ದು ನಿಷಾ ಎಲ್ಲ ಹೇಳ್ದೋಗ್ಬಿಡ್ತೀವಿ ಹುಡುಗನಿಗೆ, ಅಯ್ಯಯ್ಯೋ ನಾನು ನಿನ್ನ ಮದುವೆ ಆಗ್ತಿದ್ದೀನಿ, ನಮ್ಮ ಅತ್ತೆ ಮಾವ ಏನಿದು ಏನು ಹೇಳ್ತಿದ್ದೆ, ನಂಬ್ತಾ ಇಲ್ಲ ಅವನು. ಈ ಟೈಮಲ್ಲಿ ಹುಡುಗಿಯ ಅಣ್ಣ ಒಬ್ಬಿದ್ದ ಕೊಳ್ಳೇಗಾಲಕ್ಕೆ ಸೆಕೆಂಡ್ ಶೋ ಸಿನಿಮಾ ನೋಡೋಕೆ ಹೋಗಿದ್ದ, ಅವನು ಸಿನಿಮಾ ನೋಡ್ಕೊಂಡು ಬಂದು ಅವನು ಮಲಗ್ತಿದ್ದ ರೂಮ್ ಅದು, ಆ ಹುಡುಗ ಮಲಗಿತ್ತು ಸರಿ, ಆ ರೂಮಲ್ಲಿ ಅವನು ಮಲಗಿಸಿದ್ರು. ಅದೇ ಥರ ಚಾಪೆ ಹಾಸಿ ಅವನ ಒದ್ಕೊಳ ಒದಕ್ಕೆ ಎಲ್ಲ ಕೊಟ್ಟು ಮಲಗಿಸಿದ್ರಲ್ಲ, ರೆಡಿ ಇತ್ತಲ್ಲ ಇವನೇ ದಾಚೆ ಹೋಗಿದ್ನಲ್ಲ ಹುಡುಗಿ ಜೊತೆ, ಅವನೇನು ಮಾಡ್ದೆ ಬಂದು ಮಲ್ಕೊಬಿಟ್ಟು. ಇವ್ರ ತಂದೆ ತಾಯಿ ಏನು ಮಾಡಿದ್ರು, ಹುಡುಗನೇ ಮಲಗಿದ್ದಾನೆ ಅನ್ಕೊಂಡು ಏನು ಮಾಡಿದ್ರು, ಆ ಬೀಸೋಕಲ್ಲನ್ನು ಮೇಲ್ಗಡೆ ಪೋರ್ಷನ್ಸ್ ತಂದು ತಲೆ ಮೇಲೆ ಹಾಕಿ, ಒಂದೇ ಇಟ್ಟು ಮರ್ಡರ್ ಆಗೋಯ್ತು. ಆಮೇಲೆ ಕೊನೆಗೆ ಹುಡುಗಿ ಚೀರ್ಕೊಂಡ್ಲು, ಅಕ್ಕಪಕ್ಕ ಜನ ಎಲ್ಲ ಒದ್ದು ಓಡ್ ಬಂದರು, ಕೊನೆಗೆ ಬೆಳಿಗ್ಗೆ ಪೊಲೀಸ್ ಕೇಸ್ ಆಯಿತು. ಪೊಲೀಸ್ ಬಂದು ಎಲ್ಲ ಅರೆಸ್ಟ್ ಮಾಡ್ಕೊಬಂದು ಪೊಲೀಸ್ ಸ್ಟೇಷನ್ ಮುಂದೆ, ಇದೊಂದು ಗ್ಯಾದರಿಂಗು, ಇದಾವುದು ವರದಿನೂ ಆಗಿತ್ತು. ಆ ವರದಿ ನೋಡಿದ್ನಲ್ಲ, ನೋಡಿ ಊರಿಗೆ ಹೋಗಿ ವಾಪಸ್ ಬರೋ ಬೆಂಗಳೂರಿಗೆ ಬರೋ ಅಷ್ಟೊತ್ತು ಒಂದು ಕತೆ ಬಂತು ಮೈಂಡ್. ಸರಿ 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 ಸರಿ. ಆಮೇಲೆ ಬಂದು ಪಾಟೀಲ್ ಸರ್ ಭೇಟಿ ಮಾಡಿದನು,
ಈ ಥರ ಒಂದು ಲೈವ್ ಇನ್ಸಿಡೆಂಟ್ ಈ ಥರ ಇದೆ, ಅದು ತುಂಬ ಚೆನ್ನಾಗಿದೆ, ಇದು ಇದನ್ನು ಬೇಸ್ ಮಾಡಿ ಮಾಡೋಣ ಸರ್ ಅಂತ. ಆಮೇಲೆ ಅವ್ರಿಗೂ ಇಷ್ಟ ಆಯಿತು ಅದು. ಆಮೇಲೆ ಅದನ್ನು ಸಿನಿಮ್ಯಾಟಿಕ್ಕಾಗಿ ಅದನ್ನು ಮುಂದುವರ್ಸಿದ್ವಿ ಆ ಕಥೆನ. ಈಗ ಆಯಿತು, ಒಪ್ಪಂದ ಆಗಿತ್ತು, ಎರಡು ಕಡೆ ಒಪ್ಪಂದ ಮಾಡಿಕೊಂಡಿದ್ರು. ಈ ಹಂತದಲ್ಲಿ ಮರ್ಡರ್ ಆಗೋಯ್ತು. ಈ ಕಡೆ ಏನು ಮಾಡ್ತಾರೆ ಇಲ್ಲಿ ಈ ಗಂಡ ಹುಡುಗನ ಮನೆಯಲ್ಲಿ, ಈ ಎಂಥ ಸಂಬಂಧ ಅದು, ನಾಳೆ ಸಂಬಂಧ ಬೆಳೆಸ್ತಿದ್ದೀವಿ, ಆ ಮನೆ ಹೆಣ್ಮಗಳು ನಮ್ಮ ಮನೆಗೆ ತರ್ತಿದ್ದೀವಿ, ನೀನು ಮನೆ ಅಳಿಯ, ಏನು ಒಂದು ಸಣ್ಣ ಅಮೌಂಟಿಗೆ ನೀನು ಮರ್ಡರ್ ಮಾಡಿಬಿಡ್ತಾರೆ ಅಂದರೆ ಇನ್ನೆಂತ ಸಂಬಂಧ ಅದು, ಬೇಡ ಅದು ಅಂತ ರಿಜೆಕ್ಟ್ ಮಾಡ್ಬಿಟ್ರು ನಮ್ಮ ಕತೆ ಒಳಗಡೆ. ಸರಿ, ರಿಜೆಕ್ಟ್ ಮಾಡಿದಾಗ ಏನಾಯಿತು, ಹುಡುಗ ಪೆದ್ದನಾದರೂ ಕೂಡ ಅವನು ಆಟ ಹಿಡಿತಾನೆ. ಇಲ್ಲ, ಹುಡುಗಿ ಬೇಡ ಅಂತ ರಿಜೆಕ್ಟ್ ಮಾಡಿದಿರಿ, ಬಟ್ ಆ ಹುಡುಗಿಯಿಂದ ನಾವು ಉಳ್ಕೊಂಡಿದ್ದೀನಿ ನಾನು. ಸರಿ ಸರಿ, ಈಗ ಅವಳು ನನ್ನ ಅವ್ಳು ಪ್ರೊಟೆಕ್ಟ್ ಮಾಡದೇ ಇದ್ದಿದ್ರೆ ನಾನು ಸತ್ತು ಬಿಡ್ತಿದ್ನಲ್ಲ, ನನಗೆ ಅವಳೇ ಬೇಕು ಅಂತ ಆಟ ಹಿಡಿತಾನೆ. ಮನೇಲಿ ಇವ್ರು ಪ್ರೆಸ್ಟೇಜ್ ಕ್ವಶನ್ ಆಗಲ್ಲ ಅಂತ ಮನೇನ ಹೇಳ್ತಾರಲ್ಲ ಅಂತ. ಸೊ ಊರೆಲ್ಲ ಒಟ್ಟಾಗಿ ಸೇರಿಕೊಂಡು ಇವನು ಮದುವೆ ಮಾಡಬೇಕು ಅಂತೇಳಿ ಒಂದು ಜಾತ್ರೆ ಕರ್ಕೊಂಡು ಬರ್ತು. ಈಗ ನಮ್ಮಲ್ಲಿ ಸಾಮಾನ್ಯವಾಗಿ ಊರಲ್ಲಿ ಒಪ್ಪಿ ಮಾಡಿದೆ ಹೋದರೆ ಮದುವೆಗಳನ್ನ, ಈ ಥರ ಜಾತ್ರೆಗಳಲ್ಲಿ ಕರ್ಕೊಂಡು ಬಂದು ಎಲ್ಲರೂ ಸೇರ್ಕೊಂಡು ಮದುವೆ ಮಾಡ್ತು. ಸೊ ಈ ಥರ ಸೆಕೆಂಡ್ ಹಾಫು ಇಡೀ ಜಾತ್ರೆ ಒಳಗೆ ನಡೆಯುವಂಥ ಸನ್ನಿವೇಶ. ಎಗೇನ್ ನಮಗೆ ಈ ಫಸ್ಟ್ ಹಾಫು ಮ್ಯಾನೇಜ್ ಮಾಡಿದ್ವಿ. ಈಗ ಸೆಕೆಂಡ್ ಹಾಫ್, ಸೆಕೆಂಡ್ ಹಾಫ್ ಇಡೀ ಜಾತ್ರೆ ಒಳಗೆ ನಡಿಬೇಕದು. ಆ ಕ್ರೌಡ್ ಬೇಕು, ಅದು ಬೇಕು, ಇದು ಬೇಕು, ಇದು ಬೇಕು. ಎಗೇನ್ ಅದೇ ಥರ, ಮೊನ್ನೆ ನಾನು ಗೌಡರು ವಿಚಾರ ಹೇಳಿದ್ದೆ ಅದೇ ಥರ, ಏನು ಮಾಡಿದ್ವಿ ಅದೇ ಮುಡುಕ್ತಾರೆ ಜಾತ್ರೆ. ನಾನು ಅಲ್ಲೋಗಿ ಎರಡು ಮೂರು ದಿನ ಎಲ್ಲ ಶಾರ್ಟ್ಸ್ ಎಲ್ಲ ಶೂಟ್ ಮಾಡ್ಕೊಂಡು ರೆಡಿ ಇಟ್ಕೊಂಡಿದ್ದು. ಈಗ ನಾನು ಕ್ರೌಡ್ ಬೇಕು ಅಂದರೆ ಅದೊಂದೇ ಮಾರ್ಗ ನನಗೆ, ನನ್ನ ಸಿನಿಮಾಗಳಲ್ಲಿ ಅದನ್ನು ತುಂಬ ಸಿನಿಮಾಗಳಲ್ಲಿ ಹಂಗೆ ಮಾಡಿದ್ದೀನಿ ನಾನು. ಆ ಕ್ರೌಡ್ ಎಲ್ಲ ಶೂಟ್ ಮಾಡ್ಕೊಂಡು ಬಂದು ಮತ್ತೆ ಅದನ್ನು ಇಟ್ಕೊಂಡು ಈ ನಮ್ಮಲ್ಲಿ ಲೊಕೇಶನಲ್ಲಿ ಇಲ್ಲಿ ಬಲಮುರಿ ಎಡಮುರಿ ಅನ್ನೋ ಜಾಗದಲ್ಲಿ ಬ್ಲಾಕ್ ಬ್ಲಾಕ್ ಆಗಿ ಮಾಡ್ಕೊಂಡು ಮಾಡ್ಕೊಂಡು ಇಡೀ ಸೆಕೆಂಡ್ ಹಾಫ್ ಫುಲ್ಲು ಅಲ್ಲಿ ತಂದಿದ್ದೀವಿ ನಾವಲ್ಲಿ ಸೆಕೆಂಡ್ ಹಾಫಲ್ಲಿ. ಅದು ಏನಕ್ಕೆ ಅಷ್ಟು ವಿಶೇಷವಾಯಿತು ಅಂದರೆ ಅದರೊಳಗೆ ಇನ್ನೊಂದು ಸ್ವಾರಸ್ಯಕರವಾದ ಘಟನೆ. ಈ ಶೂಟಿಂಗ್, ಪ್ರೇಮಾಚಾರಿ ಶೂಟಿಂಗ್, ನಾನು ಪಾಟೀಲ್ ಸರ್ ಜೊತೆ ಮಾತಾಡಿಕೊಂಡು ಮಾಡ್ತೀನಿ ಅಂತ ಒಪ್ಪಿಕೊಂಡಾಗ ಇನ್ನೇನು ಶೂಟಿಂಗ್ ಹೋಗ್ಬೇಕು, ನಾವು ಎಲ್ಲ ಪ್ರೋಗ್ರಾಮ್ ಪ್ಲ್ಯಾನ್ ಮಾಡಿದ್ದೀವಿ, ಶೂಟಿಂಗ್ ಹೋಗಬೇಕು. ಹೋಗೋ ಹಂತದಲ್ಲಿ ಒಂದು ಫೈನ್ ಡೇ ನನ್ನ ಮನೆಗೆ ಕುಮಾರಸ್ವಾಮಿಯವರು ಬರ್ತಾರೆ, ಎಚ್ ಡಿ ಕುಮಾರಸ್ವಾಮಿಯವರು. ಅವಾಗ ಎಂ ಪಿ ಆಗಿದ್ದರು ಅವರು. ಸರಿ, ಬಂದ ತಕ್ಷಣ ಒಂದು ಎಕ್ಸೈಟ್ಮೆಂಟು, ಒಬ್ಬ ತುಂಬ ಜನಗಳ ಜೊತೆ ಬಂದರು. ಆಮೇಲೆ ಮನೆಯೊಳಗೆ ಬಂದರು, ರಿಸೀವ್ ಮಾಡಿದೆ. ಆಮೇಲೆ ನಮ್ಮ ಸಿನಿಮಾ ಮಾಡಬೇಕು ನನಗೆ ಅಂತ. ಆಮೇಲೆ ಮಾಡೋಣ ಸರ್, ಮಾಡೋಣ. ಈಗ ಯಾವ್ದು ಮಾಡ್ತಿದ್ದೀರಿ, ಈ ಥರ ಏನೋ ಪ್ಲ್ಯಾನ್ ಮಾಡಿದ್ದೀವಿ ಸರ್ ನಾನು. ಇಲ್ಲ, ನಾವು ಅರ್ಜೆಂಟ್ ಮಾಡಬೇಕಲ್ಲ ಒಂದು ಸಿನಿಮಾ. ಯಾವ್ದು ಸರ್ ಅದು ಅಂತ. ಅದು ತಮಿಳು ಸೂರ್ಯವಂಶಂ, ಅವರು ರೈಟ್ಸ್ ತಂದಿದ್ದಾರೆ, ಅವರು ಆ ಸಿನಿಮಾ ಮಾಡಬೇಕಾದ ಸರ್ ಸ್ಕ್ರಿಪ್ಟು ಅದು ಇದು ಒಂದು ಕಂಪೋಸಿಂಗ್ ಆಗಿದ್ದು ಎಲ್ಲನೂ ತಂದು ನನಗೆ ಬಂದ ಮನೆಗೆ ತಂದು ಕೇಳಿಸಿದ್ರು. ಅದು ಸ್ಕ್ರಿಪ್ಟು ಕೊಟ್ಟರು, ಅಡ್ವಾನ್ಸು ಮಾಡಿಕೊಟ್ರು ನನಗೆ. ಆಮೇಲೆ ನಾನು ಯಾವಾಗ ಮಾಡ್ಬೇಕು ಸರ್ ಇದು, ಇಲ್ಲ ಇಮ್ಮಿಡಿಯೇಟ್ ಮಾಡೋಣ, ವಿಷ್ಣು ಸರ್ ಡೇಟ್ ಇದೆ, ಇದೆ ಇದೆ. ಇಲ್ಲ ಸರ್, ನಾನು ಒಪ್ಕೊಂಡಿದ್ದೀನಿ, ಸರಿ ಆಲ್ರೆಡಿ ಪ್ಲ್ಯಾನಿಂಗ್ ಆಗಿದೆ ನನಗೆ, ಈ ಪಾಟೀಲ್ ಸರ್ದು ಒಂದು ಮಾಡಲೇಬೇಕು ಅಂತ. ಇಲ್ಲ ಇಲ್ಲ, ಏನಾದರೂ ಮಾಡಿ, ಏನಾದರೂ ಮಾಡಿ, ಹಾಗೆ ಹೀಗೆ. ಎಷ್ಟು ದಿನ ಅದು? ಇಲ್ಲ 42 ಡೇಸ್, ಒಂದೇ ಶೆಡ್ಯೂಲ್ ಸರ್ ಅದು. ಇಲ್ಲ, ಒಂದು ಕೆಲಸ ಮಾಡಿ, ಮಾತಾಡಿ ನೀವು, ಅದೊಂದು 20 ಡೇಸ್, ಇದೊಂದು 20 ಡೇಸ್ ಮಾಡಿ. ಈಗ ಆ್ಯಸ್ ಇಟ್ ಈಸ್ ಪ್ಲ್ಯಾನ್ ಪ್ರಕಾರ ನೀವು 20 ಡೇಸ್ ಮುಗಿಸ್ಕೊಂಡು ಬನ್ನಿ, ಅದಾದಮೇಲೆ ಇದೊಂದು 20 ಡೇಸ್ ಮಾಡಿ, ಪುನಃ ಅದನ್ನು ಮಾಡಿ, ಆಮೇಲೆ ಇದನ್ನು ಮಾಡಿ ಅಂತ ಅವರೇ ಪಾಪ ಶೆಡ್ಯೂಲ್ ಎಲ್ಲ ಪ್ಲ್ಯಾನ್ ಮಾಡ್ರು ಕುಮಾರಸ್ವಾಮಿಯವರು. ಸರಿ, ಅಷ್ಟು ದೊಡ್ಡ ಸ್ಟಾರ್ ಸಿನಿಮಾ, ಫಸ್ಟ್ ಟೈಮು, ಆಮೇಲೆ ಅದ್ಭುತವಾದ ಹಿಟ್ ಸಿನಿಮಾ ಅದು, ಸರಿ ಮಾಡೋಣ ಅಂತ ಒಪ್ಕೊಂಡು, ಎಲ್ಲ ಭಾಷೆಯಲ್ಲೂ ಹಿಟ್ ಆಗಿ, ಹೌದು ಹೌದು, ಒಪ್ಕೊಂಡೆ. ಒಪ್ಕೊಂಡು ಆದಮೇಲೆ ಪ್ರೇಮಾಚಾರಿ ಶೂಟಿಂಗ್ ಹೋದ್ವಿ. ಶೆಡ್ಯೂಲು 20 ದಿನ ಏನೋ ಶೆಡ್ಯೂಲ್ ನಡೀತಾ ಇದೆ. ಲಾಸ್ಟ್ ಡೇನೋ ಅದ್ರ ಹಿಂದಿನ ದಿನ ಅನ್ಕೋತೀನಿ, ಅಲ್ಲಿ ಮಜ್ಜಿಗೆಪುರ ಅಂತ ಒಂದು ಊರು, ಅಲ್ಲಿ ಒಂದು ಸಿಚುಯೇಷನ್ನು. ನಾನು ಆ ಫೀಲ್ಡ್ ಒಳಗಡೆ ಆರ್ಟಿಸ್ಟ್ ನೆಟ್ಟು ಆ ಕ್ರೇನಲ್ಲಿ ನೋಡೋಕ್ಕೋಸ್ಕರ 40 ಫೀಟ್ ಕ್ರೇನ್, ಅದ್ರ ಮೇಲೆ ಕೂತ್ಕೊಂಡು ಮೇಲೋದೆ. ಆ ಶಾರ್ಟನ್ನು ನೋಡಿ, ರಿಹರ್ಸಲ್ ಶಾರ್ಟನ್ನು ನೋಡೋಕ್ಕೋಸ್ಕರ ಎಲ್ಲ ಆಯಿತು. ಅದಾದಮೇಲೆ ಕೆಳಗಡೆ ಬಂದು ನಾನು ಇಳಿಸೋಕ್ಕೆ ಹೇಳಿದೆ. ನಾನು ಇಳಿಸೋಕ್ಕೆ ಹೇಳಿದಾಗ ಏನಾಯಿತು, ಒಂದು ಕಾಲು ಕೆಳಗಿಟ್ಟೆ, ಇನ್ನೊಂದು ಕಾಲು ತಗೊಳಕ್ಕೆ ಮೊದಲು ಕ್ರೇನ್ ಮೇಲೆ. ಆ ಮೇಲೆ ಎತ್ತದ್ರಲ್ಲಿ ಹಿಂಗಿದ್ನಲ್ಲ, ಟೋಟಲಿ ಉಲ್ಟಾಗಿ ಬಿದ್ದೋಗ್ಬಿಟ್ಟ ನಾನು ಕೆಳಗಡೆ. ಆ ಬಿಂದಾಗ ಇಲ್ಲಿಂದ ಕೆಳಗಡೆವರೆಗೂ ಬ್ಯಾಕ್ ಒಂದು ಒಂದು ಸಣ್ಣ ಸಣ್ಣ ಅಳತ ಶುರು ಆಯಿತು. ಒಂದು 4 o'clock ಅನ್ಕೋತೀನಿ ಆ ಟೈಮಲ್ಲಿ. ಅದಾದಮೇಲೆ ಒಂದು 2 hours ಮ್ಯಾನೇಜ್ ಮಾಡಿಕೊಂಡು ಶೂಟ್ ಮಾಡಿದೆ. ಶೂಟ್ ಮಾಡಿದ್ಮೇಲೆ ಸಂಜೆ ಶೂಟಲ್ಲಿ ಉಳ್ಕೊಂಡಿದ್ವಿ, ಅಲ್ಲಿ ಹೋದೆ. ಹೋಗಿ ನಾನು ಫೋನ್ ಮಾಡಬೇಕಾಗಿತ್ತು, ಅವೆಲ್ಲ ಮೊಬೈಲ್ಗಳು ಇರಲಿಲ್ಲ. ಎದುರುಗಡೆ ಒಂದು SD booth ಇತ್ತು, ಅಲ್ಲಿ ಫೋನ್ ಮಾಡಿ
ಈ ಕಡೆ ಹೊರಕೊಂಡು ಫೋನ್ ಮಾತಾಡ್ತಾ ಮಾತಾಡ್ತಾ ಈ ಕಡೆಗೆ ಶಿಫ್ಟ್ ಆದೆ. ಇಲ್ಲಿಂದ ಕೆಳಗಡೆ ಪೋರ್ಷನ್ಸು ನನಗೆ ಗೊತ್ತೇ ಇಲ್ಲದಂಗೆ ಆಗೋಯ್ತು. ಓ ಸಂವೇದನೆ ಹೌದು. 8:30, 9:00, 9:30 ರಾತ್ರಿ ಅಲ್ಲಿ ಯಾರು ಜನಗಳು ಬೇರೆ ಇಲ್ಲ. ಆ ಬೂತಿಂದ ವಾಪಸ್ಸು ನಾನು ಸಂದೇಶ ಹೋಟೆಲ್ ಗೇಟಿಗೆ ಬರೋಕ್ಕಾಯ್ತಾ ಇಲ್ಲ. ಆಮೇಲೆ ಯಾರೋ ಸಿಕ್ಕಿದ್ರು, ಅವ್ರ ಸಪೋರ್ಟ್ ತೊಗೊಂಡೆ, ಮೆತ್ತಿಗೆ ಗೇಟ್ ಹತ್ರ ಬಂದೆ. ಆಮೇಲೆ ಅಲ್ಲಿಂದ ಓಡಿ ಬಂದು ಎಲ್ಲರೂ ಬಂದು ರೂಮಿಗೆ ಕರ್ಕೊಂಡೋದ್ರು. ಸರ್ ಆಮೇಲೆ ಡಾಕ್ಟ್ರು ಅವರು ಇವರೆಲ್ಲ ಬಂದರು, ಸಾಧ್ಯನೇ ಇಲ್ಲ ಅಂದರು. 1 or 2 months ಬೆಡ್ ರೆಸ್ಟ್ ಬೇಕು, ಆಗೋದೇ ಇಲ್ಲ ಅಂತಂದರು. ಸೊ ವಿಧಿನೇ ಇಲ್ಲ, ಶೆಡ್ಯೂಲ್ ಪ್ಯಾಕಪ್ ಮಾಡಿದ್ವಿ. ಪ್ಯಾಕಪ್ ಮಾಡಿ ತುಂಬ ಹುಷಾರಾಗಿ ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದಮೇಲೆ ಇನ್ನು ಸೂರ್ಯವಂಶ ಮಾಡೋಂಗಿಲ್ಲ. ಸೊ ನನಗೆ ಆಸೆ ಮಾಡಲೇಬೇಕು, ಬೇಗ ಚೇತರಿಸ್ಕೋಬೇಕು, ಮಾಡಬೇಕು ಮಾಡಬೇಕು ಅಂತ. ಆಮೇಲೆ ಅವತ್ತಿಗೆ ನಮ್ಮ ಎಚ್ ಸಿ ಮಾದೇವಪ್ಪನವರು ಎಜುಕೇಷನ್ ಮಿನಿಸ್ಟರ್ ಆಗಿದ್ದರು, ಅವ್ರು ನನ್ನ ಶೂಟಿಂಗ್ ಸ್ಪಾಟಿಗೆಲ್ಲ ಬರೋರು. ಅವ್ರಿಗೆ ವಿಷಯ ಗೊತ್ತಾಗಿ ಇಲ್ಲಿರೋ ಎಕ್ಸ್ಪರ್ಟ್ಸ್ನೆಲ್ಲ ಕರೆಸಿದ್ರು ಮನೆಗೆ, ಡಾಕ್ಟರ್ಸ್ನ. ಆಮೇಲೆ ಎಲ್ಲರು ನೋಡಿದ್ರು 1 ತಿಂಗಳು ಬೆಡ್ ರೆಸ್ಟ್ ಬೇಕೇ ಬೇಕು ಅಂದರು. ಸೊ ಆಮೇಲೆ ಫೋನ್ ಮಾಡಿ ಕುಮಾರಸ್ವಾಮಿ ಸಾರ್ಗೂ ವಿಷ್ಣು ಸಾರ್ಗೂ ನಾನು ಸಾರಿ ಕೇಳಿ, ಇಲ್ಲ ನಾನು ಸಿನಿಮಾ ನಾನು ಮಾಡೋಕ್ಕಾಗ್ತಿಲ್ಲ, ಈ ಥರ ಹೆಲ್ತ್ ಇಶ್ಯೂಸ್ ಆಗಿದೆ, ದಯಮಾಡಿ ಕ್ಷಮೆ ಇರಲಿ, ಮುಂದೆ ಯಾವ್ದಾದ್ರು ಮಾಡ್ತೀನಿ ಅಂಥೇಳಿ ಅವತ್ತು ಆ ಸೂರ್ಯವಂಶ ನಾನು ಮಾಡೋಕ್ಕಾಗಲಿಲ್ಲ. ಸರಿ ಸರಿ, ಅದಾಯಿತು. ಅದಾದ ಮೇಲೆ ಒಂದೆರಡು ತಿಂಗಳು ಗ್ಯಾಪ್ ಆಗೋಯ್ತು ನಾನು ಚೇತರಿಸ್ಕೊಳ್ಳೋದು. ಅಷ್ಟೊತ್ತಿಗಾಗಲೇ ನಾವು ಹೋಗಿದ್ದು ಗದ್ದೆ ಎಲ್ಲ ನಾಟಿ ಮಾಡೋ ಟೈಮಲ್ಲಿ ಹೋಗಿದ್ವಿ ನಾವು, ಉಳಿತಾಯಿದ್ರು ಕೆಲವರೆಲ್ಲ ನಾಟಿ ಮಾಡ್ತಿದ್ರು ಹಾಗೆ ಹೀಗೆ ಈ ಥರ ಒಂದು ಡ್ರೈ ಇದು. ಯಾವಾಗ ಪ್ರೇಮಾಚಾರಿ ಫಸ್ಟ್ ಪೋರ್ಷನ್ ಶೂಟ್ ಮಾಡುವಾಗ ಒಂದೂವರೆ ತಿಂಗಳು ಗ್ಯಾಪ್ ಆದಮೇಲೆ ಹೋಗಿ ನೋಡಿದ್ರೆ ಸರ್ ಏನು ಹೆವನ್, ಓಕೆ ಎಲ್ಲ ಭತ್ತದ ಪೈರು ಇಷ್ಟು ಬಂದಿದೆ. ಎಲ್ಲಿ ನೋಡಿದ್ರು ಗ್ರೀನಿಸ್ ಗ್ರೀನಿಸ್ ಗ್ರೀನಿಸ್. ಏನು ನನಗೆ ಈ ಥರ ಅದೇ ಒಳ್ಳೇದಾಗೋಯ್ತೇನೋ ಅನ್ಸ್ಬಿಡ್ತಿಲ್ಲ ಒಂದು ಕಡೆ ನನಗೆ. ಆವಾಗ ಕರೆಕ್ಟಾಗಿ ಈ ಗ್ಯಾಪನ್ನು ನಾವು ಹಾಡುಗಳು ಶೂಟ್ ಮಾಡೋಕೆ ಹೋದ್ವಿ ಅಲ್ಲಿ. ಏನು ಎಲ್ಲಿಟ್ಟರು ಗ್ರೀನಿಸ್ ಸರ್ ನನಗೆ, ಪೊಳ್ಳಾಚಿ ಅದು ಇದು ಬೇರೆ ಬೇರೆ ಲೊಕೇಶನ್ಗಳಿಗೆ ಲೊಕೇಶನ್ಗಳು ಕೇಳಿದ್ದೆ. ಬಟ್ ಏನು ಎಲ್ಲಿ ಕ್ಯಾಮ್ರಾ ಇಟ್ಟರು ಅದ್ಭುತ ಅದ್ಭುತ ಅದ್ಭುತ. ರಮೇಶ್ ಬಾಬು ಅಂತ ಕ್ಯಾಮ್ರಾಮ್ಯಾನ್ ಅವರು ನನ್ನ ಜೊತೆ ತುಂಬ ಸಿನಿಮಾಗಳು ಕೆಲಸ ಮಾಡಿದ್ದಾರೆ. ಸೊ ಆ ಸಿನಿಮಾಗೆ ತುಂಬ ಪ್ಲಸ್ ಆದದ್ದು ಔಟ್ಡೋರ್, ಔಟ್ಡೋರ್ಲಿ ಮಾಡಿದಂಥ ಹಾಡುಗಳ ಚಿತ್ರೀಕರಣ, ಆಮೇಲೆ ಹಾಡುಗಳ ಸಿಚುಯೇಷನ್ನು. ಆಮೇಲೆ ಇವತ್ತಿಗೂ ಪ್ರೇಮಾಚಾರಿ ಬಗ್ಗೆ ಮಾತಾಡಿ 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 ಅಂತ ಏನಕ್ಕೆ ಅಷ್ಟೊಂದು ಕೇಳ್ತಿದ್ದಾರೆ ಅಂದರೆ, ಅದರ ಸಿಂಹಪಾಲು ಹೇಗೆ ನಮ್ಮ ಸಲೇಖವರೇ, ಏಕೆಂದರೆ ಅದರಲ್ಲಿ ಬರೋ ಅಷ್ಟು ಹಾಡುಗಳು ಭಾಳ ಅದ್ಭುತವಾದ ಹಾಡುಗಳು, ಗ್ರಾಮ್ಯ ಸೊಗಡನ್ನೆಲ್ಲ. ಹೌದು ಹೌದು ಹೌದು. ಇವತ್ತಿಗೂ ತುಂಬ ಜನ ಹೂವಂತ ಹೆಣ್ಣೆ ಹೂವಂತ ಹೆಣ್ಣೆ ನಮ್ಮೂರಿಗೆ ಯಾಕೆ ಬರಲೊಲ್ಲೆ, ಆ ಹಾಡು ಸರ್ ಎಷ್ಟು ಇವತ್ತಿಗೂ ಜನಮಾನಸದಲ್ಲಿ ಅಚ್ಚಳಿದೆ ಉಳಿದಿದೆ ಅಂದರೆ, ಏಕೆಂದರೆ ಅವೆಲ್ಲ ಒಂದು ದೃಶ್ಯಕಾವ್ಯ ಆಗೋಯ್ತು ಅವತ್ತು. ಆ ಪ್ರೇಮಾಚಾರಿ ಒಂದು ಲೈವ್ ಕತೆ ಸಿಕ್ತು, ಅದ್ರ ಜೊತೆಗೆ ನ್ಯಾಚುರಲಿ ಏನೇನೋ ಸಮಸ್ಯೆಗಳಿಂದ ಔಟ್ಡೋರ್ ನಮಗೆ ಪರ್ಮಿಟ್ ಮಾಡಿತು, ಎಲ್ಲವೂ ಪ್ಲಸ್ ಆಯಿತು. ಅದರಲ್ಲಿ ಆರ್ಟಿಸ್ಟ್ಗಳು ನಮ್ಮ ಬಿ ಸಿ ಪಾಟೀಲ್ ಸಾರು, ಮತ್ತು ಹೀರೋಯಿನ್ ಬಂದು ಇವರು ಅದು ಶಿಲ್ಪ. ಆಮೇಲೆ ನನಗೆ ತುಂಬ ಇಷ್ಟವಾದ ಪಾತ್ರ ಅಲ್ಲಿ ಲೋಕನಾಥ್ ಅವ್ರದ್ದು, ಅವರ ಹೀರೋ ತಂದೆಯ ಪಾತ್ರ ಅದು. ಅಲ್ಲಿ ಅವನಿಗೆ ತಾಯಿ ಇರಲ್ಲ, ಅವನ ಎಲ್ಲ ನೋವುಗಳನ್ನು ತಂದೆ ಜೊತೆ ಹೇಳ್ಕೊತಿರ್ತಾನೆ ಅಲ್ಲಿ ಅವರಿಬ್ಬರ ಪಾಂಡೇಶು. ಹೌದು ಹೌದು ಹೌದು. ಆ ಕೆಮಿಸ್ಟ್ರಿ ಇದೆಯಲ್ಲ ಪಾಟೀಲ್ ಸರ್ದು ಮತ್ತು ಲೋಕನಾಥ್ ಅವ್ರದ್ದು, ಆ ಲೋಕನಾಥ್ ಅವ್ರ ದೃಶ್ಯ ಎಲ್ಲ ತುಂಬ ಮನೋಜ್ಞವಾಗಿ ಬಂತು ಸರ್. ಹಾಗಾಗಿ ಅದೊಂದು ತುಂಬ ಅದ್ಭುತವಾದ ಪ್ರಯತ್ನ. ಇವತ್ತಿಗೂ ಕೂಡ ಈ ಭಾಳಷ್ಟು ಜನಗಳು ಆಚೆ ನಾನು ಓಡಾಡುವಾಗ ಕೆಲವೇ ಸಿನಿಮಾಗಳನ್ನ ಹೇಳ್ತಾರೆ, ಆ ಥರ ಮಾಡಿ ಈ ಥರ ಮಾಡಿ ಇಂಥ ಸಿನಿಮಾ ಮಾಡಿ ಅಂತ. ಹಾಗೆ ಪ್ರೇಮಾಚಾರಿನೂ ಒಂದು ಸಿನಿಮಾ ಅದರಲ್ಲಿ.